Today we will start your fifth semester core subject, Transportation Engineering. This is the one of the very important subject, and in this particular session we are going to discuss about the introduction to Transportation Engineering, which is under the Unit 1, Introduction to Highway Engineering. This subject consists of 52 hours, total contact hours. Subject code is 15C54T. Your internal assignment marks will be 25 marks. And term end exam, semester end examination is 100 marks. This is the outline of syllabus. You can see here, first unit consists of highway engineering. It is under this two headings are there, Introduction to Highway Engineering, and then Highway Geometries, planning and all, and geometry and all it consists. Total number of hours allotted for this first unit is 8 hours. Second unit consists of Highway Materials and Payments and Road Drainage. And also it includes the types of payments, different types of payments which we come across in the highway engineering. Third unit related to bridge engineering. In this unit we will come across a lot of technical terms used in the bridge engineering, and also a few concepts of the bridge engineering structures. In fourth unit we will discuss in broad direction railway engineering. In this first is introduction, and then what are the components of permanent way, that is railway, rail and other components. And third point, we will see the functions of the rails, sleepers, as well as ballast, and its requirement. What are the requirement as per the Indian Railway? In fifth unit, we will discuss in deep points and crossings, railway stations and yards. Suburb railways, that is metro trains, and tunnel underground railways. Sixth unit related to tunnel, airport and harbor. That is only we will see terminology, terms, what are the terms used in this three topics, that is tunnel, airport and harbor engineering. This is the broad line of our syllabus. That means you will come across highway, that is road, and then bridge, then third one is railway, fourth tunnel, airport, harbor. These type of six types of transportation you are going to study. This is actually broad subjects. Each one engineering is the highway engineering itself is the one of the broadest subject. Even railway engineering also, of course, tunnel, airport, everything. But in general, we will come across what are the major terms involved in this subject, as well as a few design aspects, advantages and disadvantages. Let us start about the Unit 1 Highway Engineering.
In this session, I will make a clear picture of what is the importance of transportation engineering. These are the topics involved in first unit: importance of transportation, different modes of transportation, surface transportation, water transportation, and air transportation. Then, in highways, highway planning, factors controlling highway alignment, engineering surveys, importance and objectives of highway geometric design, highway cross-sectional elements, site distance, concept of super elevation, widening of roads, horizontal curves, gradient. These are all very important geometrical components which we are going to discuss in the next session. Let us see. Let me see what is actually the role of transportation. This transportation means all the means what I have given broad idea about the syllabus, whether it's a rail, airway, or harbor in the waterway, as well as roadway. If we are having in proper transportation system, how it will be useful to our country, that we will see here. Role of transportation. There are the three major roles I have listed. Number one is what you can see: economic activity and transport. How economic activity relates the transport system. Second one is social aspects. How it will fulfill the social aspect of the country. Third one is rural development. How this transport system will improve the development of rural areas. Okay, this is the very important topic which will be usually asked in the examination for the 5 marks. Even of course, sometimes it may be 10 marks. You have to explain in broader way all the three topics, the 3 points. Economic activity and transport. How this economic activity affects the transport system. What you have observed, transport is necessary for connecting villages with towns, market centers, and bringing together remote and developed regions closer to one another. If it is a transport system is exist and it connects the villages or town or market centers or any remote areas, it will be definitely it will improve the economy of the area. That is the one important. Andre enadre yavadaru villages na navu yavadaru remote village, remote area, remote market anta place ke once we given in transport system, avaga enagutte anta area immediately it will starts improving in economically. And then transport being a key input for production process. Andre yavadaru production process and adequate provision of transport infrastructure and services helps in increasing the productivity and lowering the production cost. Transport system enandre ond yavadaru ondu place alli if it is an industry is there, aa industry ge they need raw materials. ಕಂಪ್ನಿ ಗೆ ವರ್ಕ್ ಮಾಡೋದಕ್ಕೆ ರಾ ಮೆಟೀರಿಯಲ್ಸ್ ಬೇಕಾಗುತ್ತೆ. ಆ ರಾ ಮೆಟೀರಿಯಲ್ಸ್ ನ ಅವರು ತಗೋಬೇಕಾದ್ರೆ ಅವರಿಗೆ ಪ್ರಾಪರ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಇದ್ರೆ ದೇ ವಿಲ್ ಗೆಟ್ ದ ಸಫಿಷಿಯಂಟ್ ಕ್ವಾಂಟಿಟಿ ಆಫ್ ರಾ ಮೆಟೀರಿಯಲ್ಸ್ ಇನ್ ಟೈಮ್. ಅದರಿಂದ ಏನಾಗುತ್ತೆ, ದೇರ್ ಪ್ರೊಡಕ್ಷನ್ ಪ್ರೋಸೆಸ್ ವಿಲ್ ಬಿ ಇಂಪ್ರೂವ್ಸ್. ಪ್ರೊಡಕ್ಷನ್ ಪ್ರೋಸೆಸ್ ಇಂಪ್ರೂವ್ ಆಗಿರೋದ್ರಿಂದ ಅವರಿಗೆ ಪ್ರೊಡಕ್ಷನ್ ಕಾಸ್ಟ್ ಕಮ್ಮಿ ಆಗುತ್ತೆ, ಟೈಮ್ ಡಿಲೇ ಆಗಲ್ಲ ವರ್ಕ್ ಮಾಡೋದ್ರಿಂದ. ದೆನ್ ವಿ ವಿಲ್ ಗೆಟ್ ದ ಚೀಪರ್ ಕಾಸ್ಟ್ ಆಫ್ ಮೆಟೀರಿಯಲ್ಸ್ ಬಿಕಾಸ್ ಆಫ್ ಇಟ್ಸ್ ಲೋಯರಿಂಗ್ ದಿ ಪ್ರೊಡಕ್ಷನ್ ಕಾಸ್ಟ್. That is the one of the important transportation system. Then transport is necessary for exploration of our vast natural resources. Some natural resources
ವಿಚ್ ಮೇ ಬಿ ರಿಮೋಟ್, ಆ ಪ್ಲೇಸ್ಗೆ ನಾವು ಹೋಗೋಕ್ಕಾಗಿರಲ್ಲ ಬಿಕಾಸ್ ಇಟ್ ಮೇ ಬಿ ನಾಟ್ ಹ್ಯಾವಿಂಗ್ ಇನ್ ಪ್ರಾಪರ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್. ನಾವು ಯಾವುದಾದ್ರು ಒಂದು ನ್ಯಾಚುರಲ್ ರಿಸೋರ್ಸಸ್ಸು ಅವೈಲೇಬಿಲಿಟಿ ಇರೋದನ್ನು ಎಕ್ಸ್ಟ್ರಾಕ್ಟ್ ಮಾಡ್ಬೇಕಾದ್ರೆ ಇಫ್ ಯು ಆರ್ ಹ್ಯಾವಿಂಗ್ ಇನ್ ಪ್ರಾಪರ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ವಿ ಕೆನ್ ಟೇಕ್ ಔಟ್ ದ ಮೆಟೀರಿಯಲ್ ಆ್ಯಂಡ್ ವಿ ಕೆನ್ ಟ್ರಾನ್ಸ್ಪೋರ್ಟ್ ಇಟ್, ವಿ ಕೆನ್ ಕನ್ವರ್ಟ್ ಇನ್ ಟು ದಿ ಯೂಸ್ಫುಲ್ ಪ್ರಾಡಕ್ಟ್ಸ್ ಆರ್ ವಿ ಕೆನ್ ಎಕ್ಸ್ಪೋರ್ಟ್ ಟು ದಿ ಔಟ್ಸೈಡ್ ದ ಕಂಟ್ರಿ. ದಿಸ್ ಇಸ್ ದ ಒನ್ ಆಫ್ ದಿ ಇಂಪಾರ್ಟೆನ್ಸ್ ಆಫ್ ಎ ಟ್ರಾನ್ಸ್ಪೋರ್ಟ್ ಸಿಸ್ಟಮ್. ದೆನ್ ಟ್ರಾನ್ಸ್ಪೋರ್ಟೇಷನ್ ಲೈನ್ಸ್ ಆರ್ ದಿ ಲೈಫ್ ಲೈನ್ಸ್ ಆಫ್ ಎ ನೇಷನ್. ಒಂದು ನೇಷನ್ಗೆ ಟ್ರಾನ್ಸ್ಪೋರ್ಟ್ ಸಿಸ್ಟಮು ಲೈಫ್ ಲೈನ್ ಥರ. ಯಾಕೆಂದರೆ ಸಮ್ಟೈಮ್ಸ್ ಎಮರ್ಜೆನ್ಸೀಸ್ ಆಗ್ಬೋದು, ವಾರ್ಸ್ ಆಗ್ಬೋದು, ಫ್ಲಡ್ ಆಗ್ಬೋದು, ಅರ್ಥ್ಕ್ವೇಕ್ ಆಗ್ಬೋದು, ಫ್ಯಾಮಿನ್ಸ್ ಆಗ್ಬೋದು, ಎನಿ ಅದರ್ ನ್ಯಾಚುರಲ್ ಡಿಸಾಸ್ಟರ್ಸ್ ಆದಾಗ ನಮ್ಮ ಹತ್ರ ಒಂದು ಪ್ರಾಪರ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಇದ್ದರೆ ಯಾರು ಪ್ರಾಬ್ಲಮ್ ಫೇಸ್ ಮಾಡ್ತಿರ್ತಾರೆ ಓವರ್ ಅಂಡರ್ ದಿ ಸೈಕ್ಲೋನ್ ಆರ್ ಓವರ್ ಅಂಡರ್ ದಿ ಫ್ಲಡ್ಸ್ ಅಂಥ ಟೈಮಲ್ಲಿ ಅವ್ರಿಗೆ ರೀಚ್ ಆಗಬೇಕಾದ್ರೆ ನಮ್ಮ ಹತ್ರ ಪ್ರಾಪರ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಇದ್ದರೆ ವಿ ಕೆನ್ ರೀಚ್ ದಟ್ ಪ್ಲೇಸ್ ಆ್ಯಂಡ್ ವಿ ಕೆನ್ ರೆಸ್ಕ್ಯೂ ದೆಮ್. ಅವ್ರನ್ನ ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೋದು, ಇಲ್ಲ ಅವ್ರಿಗೆ ಏನಾದ್ರು ಫುಡ್ ಪ್ರೊವೈಡ್ ಮಾಡಬೇಕಾದ್ರೆ ನಾವು ಫುಡ್ನ ಪ್ರೊವೈಡ್ ಮಾಡ್ಬೋದು. ಎನಿ ಅದರ್ ಏಡ್ಸ್ ವಿ ರಿಕ್ವೈರ್ಡ್ ಫಾರ್ ದಟ್ ಪರ್ಟಿಕ್ಯುಲರ್ ಜೋನ್ ವಿ ಕೆನ್ ಈಸಿಲಿ ಸಪ್ಲೈ ವಿತೌಟ್ ಎಫೆಕ್ಟಿಂಗ್ ದ ಲೈಫ್ಸ್ ಆಫ್ ದಿ ಪೀಪಲ್. ಅದರಿಂದ ಈ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ನ ನಾವು ಲೈಫ್ ಲೈನ್ಸ್ ಆಫ್ ದಿ ನೇಷನ್ ಅಂತಲೂ ಕರಿಬೋದು. ಓಕೆ, ವಾಟ್ ಯು ಕ್ಯಾನ್ ಸೇ ದಿಸ್ ಇಸ್ ಎಕನಾಮಿ ಆಕ್ಟಿವಿಟಿ, ಎಕನಾಮಿಕ್ ಆಕ್ಟಿವಿಟಿ ಆ್ಯಂಡ್ ಟ್ರಾನ್ಸ್ಪೋರ್ಟ್ ಅಂತ ಅಕಸ್ಮಾತ್ ನಿಮಗೆ ಪಾಯಿಂಟ್ಸ್ ಬೇಕು ಅಂದರೆ ಇಮಿಡಿಯೇಟ್ ಆಗಿ ಯು ಹ್ಯಾವ್ ಟು ಥಿಂಕ್ ಫೋರ್ ಇಂಪಾರ್ಟೆಂಟ್ ಪಾಯಿಂಟ್ಸ್. ಒಂದು ಕನೆಕ್ಟಿಂಗ್ ವಿಲೇಜಸ್ಸು, ಮಾರ್ಕೆಟು ಮತ್ತು ಟೌನ್ ಸೆಂಟರ್ಸು, ಅದನ್ನೆಲ್ಲ ಟ್ರಾನ್ಸ್ಪೋರ್ಟ್ ಸಿಸ್ಟಮು ಕನೆಕ್ಟ್ ಮಾಡಿದಾಗ ಎಕನಾಮಿಕ್ ಲೆವೆಲ್ಲು ಇಂಪ್ರೂವ್ ಆಗುತ್ತೆ. ಸೆಕೆಂಡ್ ಒನ್ ಈಸ್ ಪ್ರೊಡಕ್ಷನ್ ಪ್ರೊಸೆಸ್ಸು, ಪ್ರೊಡಕ್ಷನ್ ಪ್ರೊಸೆಸ್ಗೆ ಬೇಕಾಗಿರತಕ್ಕಂಥ ಮೆಟೀರಿಯಲ್ಸು ಆಗಲಿ, ಇನ್ಫ್ರಾಸ್ಟ್ರಕ್ಚರ್ ಆಗಲಿ, ಏನಾದರೂ ಬೇಕು ಅಂದರೆ ವಿ ಕೆನ್ ಸರ್ವಿಸ್ ಬೇಕಾದರೆ ವಿ ಕೆನ್ ಟ್ರಾನ್ಸ್ಪೋರ್ಟ್ ಈಸಿಲಿ. ಅದರಿಂದ ಅಲ್ಲಿ ಪ್ರೊಡಕ್ಷನ್ ಕಾಸ್ಟು ಕಮ್ಮಿ ಆಗುತ್ತೆ. ಥರ್ಡ್ ಒನ್ ಈಸ್ ಎಕ್ಸ್ಪ್ಲೋರೇಷನ್ ಆಫ್ ಎ ನ್ಯಾಚುರಲ್ ರಿಸೋರ್ಸಸ್. ನ್ಯಾಚುರಲ್ ರಿಸೋರ್ಸಸ್ ನಾವು ಎಕ್ಸ್ಪ್ಲೋರ್ ಮಾಡೋದ್ರಿಂದ ವಿ ಕೆನ್ ಇಂಪ್ರೂವ್ ಅವರ್ ಎಕಾನಮಿ. ಫೋರ್ತ್ ಒನ್ ಈಸ್ ಲೈಫ್ ಲೈನ್ ಅಂದರೆ ನೇಷನ್ದು ನೇಷನ್ ಎಕಾನಮಿ. ಈಗ ಎಲ್ಲ ಯಾವುದಾದ್ರು ಒಂದು ಫ್ಲಡೆಡ್ ಏರಿಯಾ ಬೇಗ ರೆಸ್ಕ್ಯೂ ಆಯಿತು ಅಂದರೆ ಅವಾಗ ವಿ ವಿಲ್ ನಾಟ್ ಹ್ಯಾವಿಂಗ್ ಎನ್ ಮಚ್ ಮೋರ್ ಮನಿ ಟು ಸ್ಪೆಂಡ್ ಫಾರ್ ರಿಕವರ್ ದಿ ವಾಟ್ ಎವರ್ ದ ಡ್ಯಾಮೇಜ್ ಆಕರ್ಡ್ ಬೈ ದಿ ಆಕರ್ಡ್ ದಿ ಪ್ಲೇಸಸ್. ಅದರಿಂದ ಪಬ್ಲಿಕ್ ಲೈಫ್ನಾಗಲಿ ಇಲ್ಲ ಇನ್ಫ್ರಾಸ್ಟ್ರಕ್ಚರ್ಸ್ನಾಗಲಿ ನ್ಯಾಚುರಲ್ ಡಿಸಾಸ್ಟರ್ ಟೈಮಲ್ಲಿ ಅದನ್ನು ರಿಕವರ್ ಮಾಡೋದ್ರಿಂದ ನಮಗೆ ಏನು ಯೂಸ್ ಆಗುತ್ತೆ ಅಂದರೆ ನಮ್ಮ ಎಕಾನಮಿ ಇಂಪ್ರೂವ್ ಆಗುತ್ತೆ. ಓಕೆ, ದೀಸ್ ಆರ್ ದಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ಯು ಶುಡ್ ರಿಮೆಂಬರ್ ವೆನ್ ಯು ವಾಂಟೆಡ್ ಟು ಎಕ್ಸ್ಪ್ಲೈನ್ ದಿ ಇಂಪಾರ್ಟೆನ್ಸ್ ಆಫ್ ಎ ಟ್ರಾನ್ಸ್ಪೋರ್ಟ್ ಸಿಸ್ಟಮ್. ನೆಕ್ಸ್ಟ್ ಸೆಕೆಂಡ್ ಪಾಯಿಂಟ್, ಸೋಷಿಯಲ್ ಆಸ್ಪೆಕ್ಟ್. ಹೌ ದಿಸ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ರಿಲೇಟ್ಸ್ ವಿತ್ ದಿ ಸೋಷಿಯಲ್ ಆಸ್ಪೆಕ್ಟ್ಸ್. ಸಿ ಹಿಯರ್, ಟ್ರಾನ್ಸ್ಪೋರ್ಟ್ ಫೆಸಿಲಿಟೀಸ್ ಎನೇಬಲ್ ಪೀಪಲ್ ಟು ಮೂವ್ ಫ್ರಮ್ ಪ್ಲೇಸ್ ಟು ಪ್ಲೇಸ್ ಇನ್ ಸರ್ಚ್ ಆಫ್ ಎಂಪ್ಲಾಯ್ಮೆಂಟ್ ಆ್ಯಂಡ್ ಫಾರ್ ಬಿಸ್ನೆಸ್ ಆರ್ ಪಿಲಿಗ್ರಿಮೇಜ್ ಆರ್ ಫಾರ್ ಪ್ಲೇಜರ್. ನೀವು ಅಬ್ಸರ್ವ್ ಮಾಡಿದ್ದೀರಾ, ಜನಗಳು ಟ್ರಾನ್ಸ್ಪೋರ್ಟೇಷನ್ ಪ್ರಾಪರ್ ಆಗಿದ್ದರೆ ಆ ಪ್ಲೇಸ್ಗೆ ಸರ್ಚ್ ಆಫ್ ಜಾಬ್ಗೋಸ್ಕರ ಹೋಗ್ಬೋದು, ಆರ್ ಫಾರ್ ಬಿಸ್ನೆಸ್ ಪರ್ಪಸ್ಸು, ಆರ್ ಪಿಲಿಗ್ರಿಮೇಜ್ ಪರ್ಪಸ್ಸು, ಆರ್ ಫಾರ್ ದಿ ಪ್ಲೇಜರ್ ಎಂಜಾಯ್ಮೆಂಟ್ಗೋಸ್ಕರನೂ ಹೋಗ್ಬೋದು. ದೆನ್ ಪೀಪಲ್ ಆರ್ ಏಬಲ್ ಟು ಅಂಡರ್ಸ್ಟ್ಯಾಂಡ್ ಈಚ್ ಅದರ್. ಈ ಥರ ಪ್ರೊಸೆಸ್ ಮಾಡಿದಾಗ ಅವರು ಒಂದು ಪ್ಲೇಸಲ್ಲಿಂದ ಇನ್ನೊಂದು ಪ್ಲೇಸ್ಗೆ ಹೋದಾಗ ಅವ್ರಿಗೆ ದೇ ವಿಲ್ ಅಂಡರ್ಸ್ಟ್ಯಾಂಡ್ ಅದರ್ ಕಲ್ಚರ್, ಬೇರೆ ಕಲ್ಚರು, ಬೇರೆ ಲ್ಯಾಂಗ್ವೇಜು, ಅದನ್ನೆಲ್ಲ ಅವರು ಅರ್ಥ ಮಾಡ್ಕೋತಾರೆ, ಅದನ್ನು ಅಪ್ರಿಷಿಯೇಟ್ ಮಾಡ್ತಾರೆ. ದೇರ್ ಮೇ ಬಿ ಸೋಷಿಯಲ್ ಎಕ್ಸ್ಚೇಂಜ್ ಆಫ್ ದಿ ಪೀಪಲ್. ಫಾರ್ ಎಕ್ಸಾಂಪಲ್, ಈಗ ನೋಡಿ ಗ್ಲೋಬಲೈಸೇಷನ್ ಆಗಿದೆ. ಗ್ಲೋಬಲೈಸೇಷನ್ ಆಗಿರೋದು ಅಂದರೆ ಈಗ ನೀವು ಇದನ್ನೇ ನೋಡಿ, ನಾನೀಗ ಸಮ್ವೇರ್ ಐ ಆಮ್ ಸಿಟಿಂಗ್ ಆ್ಯಂಡ್ ಐ ಆಮ್ ಎಕ್ಸ್ಪ್ಲೈನಿಂಗ್ ಯು ದಿಸ್ ಟೆಕ್ನಾಲಜಿ ವಿ ಆರ್ ಯೂಸಿಂಗ್. ಹೌ ಇಟ್ ಈಸ್ ಹ್ಯಾಪನ್ಡ್ ಬಿಕಾಸ್ ಆಫ್ ಗ್ಲೋಬಲೈಸೇಷನ್. ಔಟ್ಸೈಡ್ ವರ್ಲ್ಡಲ್ಲಿ ಏನು ಡೆವಲಪ್ ಆದ್ರೂ ವಿತಿನ್ ಫ್ಯೂ ಸೆಕೆಂಡ್ಸ್ ವಿ ವಿಲ್ ಗೆಟ್ ಹಿಯರ್ ಡೀಟೇಲ್ಸ್ ಆ್ಯಂಡ್ ವಿ ವಿಲ್ ಸ್ಟಾರ್ಟ್ ಯೂಸಿಂಗ್ ದಟ್ ಬಿಕಾಸ್ ಆಫ್ ವಾಟ್ ಎವರ್ ದ ಕಮ್ಯುನಿಕೇಷನ್ ಸಿಸ್ಟಮ್ ವಾಟ್ ವಿ ಆರ್ ಹ್ಯಾವಿಂಗ್ ವಿ ಆರ್ ಕನೆಕ್ಟೆಡ್ ಟು ದಿ ವರ್ಲ್ಡ್. ಅದರಿಂದ ಬೇರೆ ಒಂದು ಕಾರ್ನರಲ್ಲಿ, ವರ್ಲ್ಡ್ ಕಾರ್ನರಲ್ಲಿ ಏನಾದರೂ ಒಂದು ಆದರೆ ಅದರಲ್ಲಿರ್ತಕ್ಕಂಥ ಅಡ್ವಾಂಟೇಜಸ್ನ ನಾವು ಇಮಿಡಿಯೇಟ್ ಆಗಿ ಯೂಸ್ ಮಾಡ್ತೀವಿ. ದಟ್ ಮೀನ್ಸ್ ಅವರ ಲ್ಯಾಂಗ್ವೇಜ್ ಆಗಲಿ, ಅವರ ಕಲ್ಚರ್ ಆಗಲಿ,
whatever the method they are following, that we can easily utilize for our benefits. ಅದರಿಂದ ಸೋಷಿಯಲ್ ಡಿಫ್ರೆನ್ಸ್ ಏನಿರುತ್ತೆ ಒಂದು ಪ್ಲೇಸ್ ಇಂದ ಇನ್ನೊಂದು ಪ್ಲೇಸು ಅದು ಕಮ್ಮಿ ಆಗುತ್ತೆ ಟ್ರಾನ್ಸ್ಪೋರ್ಟೇಷನ್ ಇರೋದ್ರಿಂದ ಸಿಸ್ಟಮ್ ಇರೋದ್ರಿಂದ. ದೆನ್ ಸಿಗ್ನಿಫಿಕೆನ್ಸ್ ಆಫ್ ಟ್ರಾನ್ಸ್ಪೋರ್ಟೇಷನ್ ಇಸ್ ಎಸ್ಪೆಷಲಿ ಫೆಲ್ಟ್ ಇನ್ ಎ ಲಾರ್ಜ್ ಕಂಟ್ರಿ ಲೈಕ್ ಇಂಡಿಯಾ ವಿಚ್ ಡೈವರ್ಸ್ ಪೀಪಲ್ ಸ್ಪೀಕಿಂಗ್ ಎ ನಂಬರ್ ಆಫ್ ಲ್ಯಾಂಗ್ವೇಜಸ್. ದಟ್ ಮೀನ್ಸ್ ಇಂಡಿಯಾದಲ್ಲಿ ಈ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿ ಈಸ್ ವೆರಿ ಇಂಪಾರ್ಟೆಂಟ್. ಯಾಕೆಂದರೆ ಒಂದೊಂದು ಪ್ಲೇಸಲ್ಲಿ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಲ್ಯಾಂಗ್ವೇಜಸ್ ಇದೆ. ಎಲ್ಲ ಕಡೆಯೂ ಎಲ್ಲ ಕಲ್ಚರಲ್ಲೂ ಎಲ್ಲ ಲ್ಯಾಂಗ್ವೇಜಸ್ ನಾವು ತಿಳ್ಕೊಂಡು ಅವ್ರು ಯಾವ ಥರ ಮೆಥಡಲ್ಲಿ ದೇ ವಾಂಟೆಡ್ ಟು ಶೋ ದ ಟೆಕ್ನಾಲಜಿ ಅದೆಲ್ಲ ತಿಳ್ಕೋಬೇಕಾದ್ರೆ ವಿ ಶುಡ್ ಬಿ ಏಬಲ್ ಟು ಹ್ಯಾವ್ ಎನ್ ಈಸಿ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಸೊ ದಟ್ ವಿ ಕ್ಯಾನ್ ವಿಸಿಟ್ ದಟ್ ಪ್ಲೇಸಸ್ ಆ್ಯಂಡ್ ವಿ ಕ್ಯಾನ್ ಅಂಡರ್ಸ್ಟ್ಯಾಂಡ್ ದ ಟೆಕ್ನಾಲಜಿ ವಾಟ್ ದೇ ಆರ್ ಇನೋವೇಟಿಂಗ್ ದಟ್ ಇನೋವೇಷನ್ಸ್ ವಿ ಕ್ಯಾನ್ ಬ್ರಿಂಗ್ ಇಟ್ ಟು ದಿ ಅವರ್ ಪ್ಲೇಸ್ ಆ್ಯಂಡ್ ದೆನ್ ಇಂಪ್ಲಿಮೆಂಟ್ ಇಟ್. ಓಕೆ, ದಿಸ್ ಇಸ್ ದ ಒನ್ ಆಫ್ ದಿ ವೆರಿ ಇಂಪಾರ್ಟೆಂಟ್ ಏರಿಯಾ ವೇರ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಹೆಲ್ಪ್ಸ್ ಅಸ್. ನೆಕ್ಸ್ಟ್ ರೂರಲ್ ಡೆವಲಪ್ಮೆಂಟ್, ದಿಸ್ ಈಸ್ ಒನ್ ಆಫ್ ದಿ ಮೇಜರ್ ಏರಿಯಾ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಇಂಪ್ರೂವ್ ಮಾಡ್ತಾರೆ. ಎಷ್ಟೋ ಕಡೆ ನೀವು ನೋಡಿದ್ದೀರಾ, ಕರ್ನಾಟಕದಲ್ಲಾಗಲಿ ಇಂಡಿಯಾದಲ್ಲಾಗಲಿ ಅಬ್ಸರ್ವ್ ಮಾಡಿದ್ದೀರಾ, ಎಲ್ಲಿ ವೇರ್ ವಿ ಆರ್ ಹ್ಯಾವಿಂಗ್ ಎನ್ ಪ್ರಾಪರ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಆ ಏರಿಯಾ ತುಂಬ ಫಾಸ್ಟಾಗಿ ಇಂಪ್ರೂವ್ ಆಗ್ತಾ ಇದೆ. ಈವನ್ ವಿಲೇಜ್ ಆದರೂ ಪರವಾಗಿಲ್ಲ, ವಿಲೇಜ್ ಆದ್ರೂ ಆ ವಿಲೇಜ್ ಕೂಡ ಇಮಿಡಿಯೇಟ್ ಆಗಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಫಾರ್ ಎಕ್ಸಾಂಪಲ್ ಇಫ್ ಇಟ್ ಇಸ್ ಎ ರೂರಲ್ ಏರಿಯಾಸ್, ಆ ರೂರಲ್ ಏರಿಯಾಗೆ ಸಮ್ ಫೆಸಿಲಿಟೀಸ್ ಬೇಕಾಗುತ್ತೆ. ಆ ಫೆಸಿಲಿಟೀಸ್ ಬೇಕು ಅಂದರೆ ಇಮಿಡಿಯೇಟ್ಲಿ ವಿ ಕೆನ್ ರೀಚ್ ಬೈ ಹ್ಯಾವಿಂಗ್ ಎನ್ ಪ್ರಾಪರ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್. ದ್ಯಾಟ್ ಮೀನ್ಸ್ ಫಾರ್ ಎಕ್ಸಾಂಪಲ್ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್, ಇಫ್ ದೇ ನೀಡೆಡ್ ಸಮ್ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ವಿಚ್ ಈಸ್ ರಿಕ್ವೈರ್ಡ್ ಫಾರ್ ದಿ ಡೆವಲಪ್ಮೆಂಟ್ ಆಫ್ ಅಗ್ರಿಕಲ್ಚರ್, ಅಗ್ರಿಕಲ್ಚರ್ ಇಂಪ್ರೂವ್ ಆಗೋದಕ್ಕೋಸ್ಕರ ಏನಾದರೂ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಬೇಕಾದರೆ ದಟ್ ವಿ ಕೆನ್ ಪ್ರೊವೈಡ್ ಬೈ ಹ್ಯಾವಿಂಗ್ ಎನ್ ಪ್ರಾಪರ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್. ಆ್ಯಂಡ್ ಇಂಡಸ್ಟ್ರೀಸು, ಮಿನರಲ್ಸು, ಫಾರೆಸ್ಟ್ ಆ್ಯಂಡ್ ಫಿಷರೀಸು ಇದೆಲ್ಲವನ್ನು ಇಂಪ್ರೂವ್ಮೆಂಟ್ ಮಾಡಬೇಕಾದ್ರೆ ಇನ್ ರೂರಲ್ ಏರಿಯಾಸಲ್ಲಿ ವಿ ರಿಕ್ವೈರ್ ದಿ ಪ್ರಾಪರ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್. ಫುಡ್ ಗ್ರೈನ್ಸು, ಕಮರ್ಷಿಯಲ್ ಕ್ರಾಪ್ಸು, ಅಕಸ್ಮಾತ್ ಒಬ್ಬ ಫಾರ್ಮರು ಫುಡ್ ಗ್ರೈನ್ಸು ಮತ್ತು ಕಮರ್ಷಿಯಲ್ ಕ್ರಾಪ್ಸ್ನ ಅವನು ಬೆಳೆದಿರ್ತಾನೆ, ಅದನ್ನು ಅವನು ಮಾರ್ಕೆಟ್ಗೆ ಟ್ರಾನ್ಸ್ಫರ್ ಮಾಡಬೇಕು ವಿಥೌಟ್ ಎನಿ ಮೀಡಿಯೇಟರ್. ಇಫ್ ವಿ ಹ್ಯಾವಿಂಗ್ ಎ ಪ್ರಾಪರ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಇಮಿಡಿಯೇಟ್ಲಿ ಹಿ ಕೆನ್ ಟ್ರಾನ್ಸ್ಫರ್ ಟು ದಿ ವೇ ಪ್ಲೇಸ್ ವೇರ್ ಹಿ ವಾಂಟೆಡ್ ಟು ಸೆಲ್ ಇಟ್. ಓಕೆ, ಮಾರ್ಕೆಟ್ಗೆ ಡೈರೆಕ್ಟ್ ಕನೆಕ್ಟಿವಿಟಿನ ನಾವು ಕೊಡ್ಬೋದು. ದಿ ಡೆವಲಪ್ಮೆಂಟ್ ಆಫ್ ಎನ್ ಇಂಡಸ್ಟ್ರಿ ಡಿಪೆಂಡ್ಸ್ ಅಪಾನ್ ದಿ ಚೀಪ್ ಆ್ಯಂಡ್ ಎಫಿಷಿಯೆಂಟ್ ಟ್ರಾನ್ಸ್ಪೋರ್ಟ್ ಆಫ್ ರಾ ಮೆಟೀರಿಯಲ್ಸ್. ನಾನು ಪ್ರೀವಿಯಸ್ ಸ್ಲೈಡಲ್ಲೂ ಹೇಳಿದೆ, ರಾ ಮೆಟೀರಿಯಲ್ಸ್ ಏನು ಬೇಕಾಗುತ್ತೆ ಪ್ರೊಡಕ್ಷನ್ ಪ್ರೊಸೆಸ್ಗೆ, ಆಮೇಲೆ ಫಿನಿಶ್ಡ್ ಪ್ರಾಡಕ್ಟ್ಸ್ನ ವಾಪಸ್ ತೊಗೊಂಡೋಗೋದಕ್ಕೆ ಪ್ರಾಪರ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಬೇಕು, ರಾ ಮೆಟೀರಿಯಲ್ ಸಪ್ಲೈ ಮಾಡೋದಕ್ಕೆ ಪ್ರಾಪರ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಬೇಕು, ಅವರೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡಿದ್ಮೇಲೆ ಅದನ್ನು ಯಾವ ಪ್ಲೇಸ್ ಬೇಕೋ ರೈಟ್ ಪ್ಲೇಸ್ಗೆ ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೆ ಪ್ರಾಪರ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮು ಬೇಕು. ದೆನ್ ಇಂಪ್ರೂವ್ಡ್ ಫೆಸಿಲಿಟೀಸ್ ಫಾರ್ ಎಜುಕೇಷನ್, ವಿತ್ ಇಂಪ್ರೂವ್ಡ್ ಫೆಸಿಲಿಟಿ ಆಫ್ ಎಜುಕೇಷನ್, ಹೆಲ್ತ್ ಕೇರ್ ಆ್ಯಂಡ್ ಅದರ್ ಸೋಷಿಯಲ್ ನೀಡ್ಸ್ ಇನ್ ದ ವಿಲೇಜ್, ದಿ ಅರ್ಸ್ ಫಾರ್ ದಿ ಮೈಗ್ರೇಷನ್ಸ್ ಟು ದಿ ಅರ್ಬನ್ ಸೆಂಟರ್ಸ್ ಡಿಕ್ರೀಸಸ್. ಇದು ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟು. ಏನಂದರೆ ಒಂದು ವಿಲೇಜಲ್ಲಿ ನಾವು ಅಲ್ಲೇ ಎಜುಕೇಷನ್ ಕೊಟ್ಟರೆ, ಹೆಲ್ತ್ ಕೇರ್ ಕೊಟ್ಟರೆ ಆ್ಯಂಡ್ ಅದರ್ ಸೋಷಿಯಲ್ ನೀಡ್ಸ್ ಕೊಟ್ಟರೆ ವಿಲೇಜಲ್ಲಿ ವಿತ್ ದಿ ಕನೆಕ್ಟಿವಿಟಿ, ಹೆಲ್ತ್ ಸೆಂಟರ್ ಆಗಲಿ, ಎಜುಕೇಷನ್ ಆಗಲಿ, ಅದರ್ ಸೋಷಿಯಲ್ ನೀಡ್ಸ್ಗೆ ಕನೆಕ್ಟಿವಿಟಿ ಏನಾದರೂ ಕೊಟ್ಟರೆ, ರೋಡಲ್ಲಾಗಲಿ, ರೈಲಲ್ಲಾಗಲಿ, ಎನಿ ಅದರ್ ಮೆಥಡ್ಸ್ ಆಫ್ ಟ್ರಾನ್ಸ್ಪೋರ್ಟಲ್ಲಿ ನಾವು ಕೊಟ್ವಿ ಅಂದರೆ ಆವಾಗ ಜನಗಳು ಅರ್ಬನ್ ಏರಿಯಾಗೆ ಬರೋದಿಲ್ಲ, ಅಲ್ಲಿ ವಿಲೇಜಲ್ಲೇ ದೇ ವಿಲ್ ಸ್ಯಾಟಿಸ್ಫೈಡ್ ವಿತ್ ದಿ ಆಲ್ ದ ರಿಕ್ವೈರ್ಮೆಂಟ್ಸ್. ಸೊ ದಟ್ ಈಗೇನು ಒಂದು ಪ್ಲೇಸಲ್ಲೇ ಜನ ಕಾನ್ಸಂಟ್ರೇಟ್ ಮಾಡಿ ಕ್ರೌಡ್ ಆಗ್ತಾ ಇದೆ, ಆ ಕ್ರೌಡ್ನ ನಾವು ಅವಾಯ್ಡ್ ಮಾಡ್ಬೋದು ಆ್ಯಂಡ್ ಎಂಪ್ಲಾಯ್ಮೆಂಟ್ ಕ್ಯಾನ್ ಬಿ ಗಿವನ್ ಈಚ್ ಆ್ಯಂಡ್ ಎವ್ರಿ ಪ್ಲೇಸ್. ಸೊ ದಟ್ ಆಫ್ಟರ್ ಸ್ಟಡಿ ದೇ ನೀಡ್ ನಾಟ್ ಟು ಟ್ರಾನ್ಸ್ ಮೈಗ್ರೇಟ್ ಟು ದ ಫ್ರಮ್ ದಿ ದೇರ್ ನೇಟಿವ್ ಪ್ಲೇಸ್ ಟು ದಿ ಅದರ್ ಪ್ಲೇಸ್. ದಿಸ್ ಈಸ್ ದ ಒನ್ ಆಫ್ ದಿ ಅಡ್ವಾಂಟೇಜ್ ಆಫ್ ಹ್ಯಾವಿಂಗ್ ಎ ಪ್ರಾಪರ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್. ನೆಕ್ಸ್ಟ್ ಲೆಟ್ ಅಸ್ ಸಮರೈಸ್ ಸೇಮ್ ವಾಟ್ ಈಸ್ ವಿ ಆರ್ ಡಿಸ್ಕಸ್ಡ್, ದಟ್ ಈಸ್ ದ ಹ್ಯಾವ್ ಹೈಲೈಟೆಡ್ ಆಸ್ ಎಮ್ ಪಾಯಿಂಟ್ಸ್ ವಾಟ್ ಆರ್ ದ ಇಂಪಾರ್ಟೆನ್ಸ್ ಆಫ್ ಟ್ರಾನ್ಸ್ಪೋರ್ಟೇಷನ್. ಯು ಕ್ಯಾನ್ ಸಿ ಇಟ್ ಹೆಲ್ಪ್ಸ್ ಇನ್ ಎಕನಾಮಿಕ್, ಸೋಷಿಯಲ್, ಪೊಲಿಟಿಕಲ್, ಕಮರ್ಷಿಯಲ್ ಡೆವಲಪ್ಮೆಂಟ್ ಆಫ್ ಕಂಟ್ರಿ. ಎಕನಾಮಿಕ್ ಆಗೂ ಇಂಪ್ರೂವ್ ಮಾಡುತ್ತೆ, ಸೋಷಿಯಲ್ ಆಗಿ, ಪೊಲಿಟಿಕಲ್ ಆಗೂ ಇಂಪ್ರೂವ್ ಮಾಡುತ್ತೆ ಆ್ಯಂಡ್ ಕಮರ್ಷಿಯಲ್ ಆಗಿವೆ ಲ್ಯಾಂಡ್ ವ್ಯಾಲ್ಯೂಸ್ ಮೇ ಬಿ ಇನ್ಕ್ರೀಸ್ಡ್ ಆ್ಯಂಡ್ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ಮೇ ಬಿ ಟೇಕನ್ ಪ್ಲೇಸ್ ಇನ್ ದ ಪ್ಲೇಸಸ್ ವೇರ್ ಪ್ರಾಪರ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಇಸ್ ದೇರ್. ಆ್ಯಂಡ್ ಕಲ್ಚರಲ್ ಡೆವಲಪ್ಮೆಂಟ್ ಅಂದರೆ ಕಲ್ಚರಲ್ ಎಕ್ಸ್ಚೇಂಜ್ ಆಗುತ್ತೆ, ಇಂಪ್ರೂವ್ಸ್ ದಿ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸು, ಒಂದು ಪರ್ಟಿಕ್ಯುಲರ್ ಪ್ಲೇಸಲ್ಲಿ
ಇಂಡಸ್ಟ್ರಿ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಚೆನ್ನಾಗಿದೆ ಅಂತ ಒಂದು ಇಂಡಸ್ಟ್ರಿ ಏನಾದ್ರು ಓಪನ್ ಆಯಿತು ಅಂದರೆ ಆ ಇಂಡಸ್ಟ್ರೀಲಿ ಸುಮಾರು ಜನ ಅವರು ಕೆಲಸಕ್ಕೆ ತೊಗೊಳ್ತಾರೆ. ಕೆಲಸ ತೊಗೊಂಡಾಗ ದಟ್ ಪರ್ಟಿಕ್ಯುಲರ್ ಪ್ಲೇಸಲ್ಲಿ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸು ಡೆವಲಪ್ ಆಗುತ್ತೆ. ದೆನ್ ಎನ್ಹಾನ್ಸಸ್ ದಿ ಇಂಪೋರ್ಟ್ ಆ್ಯಂಡ್ ಎಕ್ಸ್ಪೋರ್ಟ್ ಆಫ್ ದಿ ಕಂಟ್ರಿ. ಕಂಟ್ರಿದು ಇಂಪೋರ್ಟ್ ಆಗಲಿ ಎಕ್ಸ್ಪೋರ್ಟ್ ಆಗಲಿ ಈಸಿಯಾಗಿ ಮಾಡ್ಬೋದು ನಾವು ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಇದ್ದರೆ. ಆ್ಯಂಡ್ ದೆನ್ ಇಟ್ ಇಂಪ್ರೂವ್ಸ್ ದಿ ಲಿವಿಂಗ್ ಸ್ಟ್ಯಾಂಡರ್ಡ್ ಆಫ್ ದಿ ಕಂಟ್ರಿ. ಒಬ್ಬ ಪರ್ಸನ್ನು ತನಗೆ ಬೇಕಾದ್ದೆಲ್ಲ ಹಿಸ್ ಏರಿಯಾದಲ್ಲಿ ಸಿಗೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ, ಇಫ್ ಈಸ್ ಗಾಟ್ ಇನ್ ಗುಡ್ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸು, ಆಮೇಲೆ ಅವ್ನ ಲ್ಯಾಂಡ್ ವ್ಯಾಲ್ಯೂ ಎಲ್ಲ ಇಂಪ್ರೂವ್ ಆದಾಗ ಅವನ ಲಿವಿಂಗ್ ಸ್ಟ್ಯಾಂಡರ್ಡು ಇಂಪ್ರೂವ್ ಆಗುತ್ತೆ. ಅಲ್ಟಿಮೇಟ್ ಆಗಿ ಅವನ ಲಿವಿಂಗ್ ಸ್ಟ್ಯಾಂಡರ್ಡ್ ಇಂಪ್ರೂವ್ ಆಯಿತು ಅಂದರೆ ಎಂಟೈರ್ ಕಂಟ್ರಿದು ಲಿವಿಂಗ್ ಸ್ಟ್ಯಾಂಡರ್ಡು ಇಂಪ್ರೂವ್ ಆದಂಗೆ ಆಗುತ್ತೆ. ಇಂಪ್ರೂವ್ಸ್ ದಿ ಡಿಫೆನ್ಸ್ ಆಕ್ಟಿವಿಟೀಸ್ ಆಫ್ ಕಂಟ್ರಿ. ಡಿಫೆನ್ಸ್ಗೆ ಬೇಕಾಗಿರೋ ಮೆಟೀರಿಯಲ್ಸು ಅದನ್ನೆಲ್ಲ ನಾವು ಟ್ರಾನ್ಸ್ಪೋರ್ಟ್ ಮಾಡಬೇಕು ಅಂದರೆ, ಟ್ರಾನ್ಸ್ಪೋರ್ಟ್ ಮಾಡಬೇಕಾದ್ರೆ ಇಫ್ ಯು ಆರ್ ಹ್ಯಾವಿಂಗ್ ಎನ್ ಪ್ರಾಪರ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ವೆರಿ ಈಸಿ. ಈವನ್ ಇಫ್ ಯು ವಾಂಟ್ ಟು ಕಂಟ್ರೋಲ್ ದಿ ಏರಿಯಾಸ್ ವಿ ರಿಕ್ವೈರ್ ದಿ ಪ್ರಾಪರ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್. ಹೆಲ್ಪ್ಸ್ ಟು ಇಂಪ್ರೂವ್ ದಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ. ಅಂದರೆ ವಿ ಕ್ಯಾನ್ ಅಪ್ಲೈ ದಿ ಸೈನ್ಸ್ ಆ್ಯಂಡ್ ನ್ಯೂ ಟೆಕ್ನಾಲಜಿ ಫಾರ್ ದಿ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್. ಇಫ್ ಇಟ್ ಇಸ್ ಇನ್ ಟ್ರಾನ್ಸ್ಪೋರ್ಟ್ ಇಸ್ ಪ್ರಾಪರ್ ಸಮ್ ಏರಿಯಾ, ಇಫ್ ಯು ಆರ್ ವಾಂಟೆಡ್ ಟು ಡೂ ದ ಸಮ್ ಡಿಫ್ರೆಂಟ್ ಟೈಪ್ಸ್ ಆಫ್ ಎ ಟೆಕ್ನಾಲಜಿ ವಿತ್ ಹ್ಯಾವಿಂಗ್ ಎನ್ ನ್ಯೂ ಮೆಥಡ್ಸ್ ಆಫ್ ಎ ಮೆಟೀರಿಯಲ್ಸ್, ವಿ ಕ್ಯಾನ್ ಯೂಸ್ ಇಟ್ ಇನ್ ದಿ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್. ದೆನ್ ಹೆಲ್ಪ್ಸ್ ಇನ್ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಥ್ರೂ ಔಟ್ ದಿ ಕಂಟ್ರಿ. ದಟ್ ಇಸ್ ವಾಟ್ ಥ್ರೂ ಔಟ್ ಕಂಟ್ರಿ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಆಗುತ್ತೆ. ಇಟ್ಸ್ ಎಸೆನ್ಷಿಯಲ್ ಟು ಮೇಂಟೈನ್ ದಿ ಲಾ ಆ್ಯಂಡ್ ಆರ್ಡರ್ ಇನ್ ದ ಕಂಟ್ರಿ. ಕಂಟ್ರಿಲಿ ಎಲ್ಲರೂ ಗಲಾಟೆ ಆಯಿತು, ಏನಾದರೂ ಪ್ರಾಬ್ಲಮ್ ಆಯಿತು, ಅವ್ರು ಲಾ ಆ್ಯಂಡ್ ಆರ್ಡರ್ನ ಮೇಂಟೈನ್ ಮಾಡಬೇಕು ಅಂದಾಗ ನಮ್ಮ ಹತ್ರ ಒಂದು ಪ್ರಾಪರ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಇದ್ದರೆ ಈಸಿಯಾಗಿ ನಾವು ಕಂಟ್ರೋಲ್ ಮಾಡ್ಬೋದು. ಇಂಪ್ರೂವ್ಸ್ ದಿ ಕಾಂಟ್ಯಾಕ್ಟ್ಸ್ ಬಿಟ್ವೀನ್ ದಿ ಟೂ ಕಂಟ್ರೀಸ್. ಬೇರೆ ಕಂಟ್ರಿ ಜೊತೆ ಈಸಿಯಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು ನಾವು ಪ್ರಾಪರ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಇದೆ. ದಿಸ್ ಇಸ್ ದ ಇಂಪಾರ್ಟೆನ್ಸ್ ಆಫ್ ಎ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್. ನೆಕ್ಸ್ಟ್ ಲೆಟ್ ಅಸ್ ಸಿ ವಾಟ್ ಆರ್ ದ ಡಿಫ್ರೆಂಟ್ ಮೋಡ್ಸ್ ಆಫ್ ಟ್ರಾನ್ಸ್ಪೋರ್ಟೇಷನ್. ಆಲ್ರೆಡಿ ಯು ನೋ ವೆರಿ ವೆಲ್ ವಾಟ್ ಆರ್ ದ ಡಿಫ್ರೆಂಟ್ ಮೋಡ್ಸ್ ಆಫ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್. ಬಟ್ ಅಫ್ ಕೋರ್ಸ್ ಯು ಹ್ಯಾವ್ ಟು ರೈಟ್ ಇಟ್ ಪ್ರಾಪರ್ ಟೆಕ್ನಿಕಲ್ ವೇ. ಟೆಕ್ನಿಕಲ್ ವೇ ವಾಟ್ ಈಸ್ ದ ವಾಟ್ ಈಸ್ ಆ್ಯಕ್ಚುಲಿ ಇಟ್ ಈಸ್ ಇಂಪಾರ್ಟೆನ್ಸ್ ಫಾರ್ ಅವರ್ ಸಿವಿಲ್ ಇಂಜಿನಿಯರಿಂಗ್ ಆ್ಯಂಡ್ ಹೌ ಇಟ್ ಈಸ್ ರಿಲೇಟೆಡ್ ಟು ಅವರ್ ಸ್ಟಡಿ. ರೋಡ್ ಟ್ರಾನ್ಸ್ಪೋರ್ಟ್, ರೋಡ್ಸ್ ಹ್ಯಾವಿಂಗ್ ಇನ್ ಗ್ರೇಟ್ ಫ್ಲೆಕ್ಸಿಬಿಲಿಟಿ ಇನ್ ರೆಸ್ಪೆಕ್ಟ್ ಆಫ್ ಎ ಡೈರೆಕ್ಷನ್, ಪ್ಲೇಸ್ ಅಂಡ್ ರೋಡ್. ಯು ಕ್ಯಾನ್ ಅಬ್ಸರ್ವ್ ಇಫ್ ಯು ಆರ್ ಹ್ಯಾವಿಂಗ್ ಇನ್ ರೋಡ್ ಟ್ರಾನ್ಸ್ಪೋರ್ಟ್ ಇಟ್ಸ್ ಹ್ಯಾವಿಂಗ್ ಇನ್ ಫ್ಲೆಕ್ಸಿಬಿಲಿಟಿ. ಇಟ್ ಕೆನ್ ಕನೆಕ್ಟ್ ಡಿಫ್ರೆಂಟ್ ಡೈರೆಕ್ಷನ್ಸ್ ಆ್ಯಂಡ್ ಡಿಫ್ರೆಂಟ್ ಪ್ಲೇಸಸ್ ಆ್ಯಂಡ್ ಇಟ್ ಮೇ ಬಿ ಹ್ಯಾವಿಂಗ್ ಎ ಡಿಫ್ರೆಂಟ್ ರೂಟ್ ಆ್ಯಂಡ್ ಇಟ್ ವಿಲ್ ಗಿವ್ ಮ್ಯಾಕ್ಸಿಮಮ್ ಸರ್ವಿಸ್. ಯಾಕೆಂದರೆ ನಿಮಗೆ ಒಂದು ಮೆಟೀರಿಯಲ್ಲು ನಿಮ್ಮ ಮನೆ ತನಕ ಬರುತ್ತೆ, ಮನೆ ತನಕ ರೋಡ್ ಸಿಸ್ಟಮ್ ಪ್ರಾಪರ್ ಆಗಿದ್ದರೆ ಬರ್ಬೋದು. ಓಕೆ, ಬಟ್ ರೈಲಲ್ಲಿ ಏರ್ವೇಸು ಅವೆಲ್ಲ ಮನೆ ತನಕ ನಿಮಗೆ ಸಪ್ಲೈ ಮಾಡಲ್ಲ. ಇಟ್ ವಿಲ್ ಬಿ ಕಮ್ಸ್ ಟು ದಿ ಸ್ಟೇಷನ್ ಆರ್ ಏರ್ಪೋರ್ಟ್ ಆರ್ ರೈಲ್ವೆ ಸ್ಟೇಷನ್. ಫರ್ದರ್ ಯು ಹ್ಯಾವ್ ಟು ಟ್ರಾನ್ಸ್ಪೋರ್ಟ್ ದಟ್ ಮೆಟೀರಿಯಲ್ಸ್ ಫ್ರಮ್ ದಿ ರೋಡ್ ಓನ್ಲಿ. ಅದರಿಂದ ರೋಡ್ ಈಸ್ ಎ ವೆರಿ ಇಂಪಾರ್ಟೆಂಟ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಈವನ್ ಫಾರ್ ದಿ ರೈಲ್ ಆರ್ ವಾಟರ್ವೇ ಏರ್ವೇ. ನೆಕ್ಸ್ಟ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ವಾಟ್ ವಿ ಕ್ಯಾನ್ ಅಬ್ಸರ್ವ್ ಏರ್ ಟ್ರಾನ್ಸ್ಪೋರ್ಟ್. ನೌ ಇಟ್ ಈಸ್ ಎ ವೆರಿ ಪಾಪ್ಯುಲರ್ ಬಿಕಾಸ್ ಆಫ್ ಚೀಪರ್ ರೇಟ್ಸ್, ಏರ್ ಪ್ರೈಸಸ್ ಆ್ಯಂಡ್ ಇಂಟರ್ನೆಟ್ ಕನೆಕ್ಟಿವಿಟಿ ಫಾರ್ ಬುಕಿಂಗ್ ಫೆಸಿಲಿಟಿ ಆ್ಯಂಡ್ ಆಲ್. ವಿ ಕ್ಯಾನ್ ಅಬ್ಸರ್ವ್ ಏರ್ ಟ್ರಾನ್ಸ್ಪೋರ್ಟ್ ಈಸ್ ವೆರಿ ವೆರಿ ಪಾಪ್ಯುಲರ್. ಇಫ್ ಯು ಸಿ ದ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್, ವಾಟ್ ಎವರ್ ದ ಟ್ಯಾಕ್ಸಿ ರನ್ನಿಂಗ್ ಎವ್ರಿ ಡೇ, ಹೌ ಮೆನಿ ಪೀಪಲ್ಸ್ ಆರ್ ಟ್ರಾವೆಲಿಂಗ್ ಅಬ್ರಾಡ್, ಯು ಕ್ಯಾನ್ ಇಮ್ಯಾಜಿನ್ ಹೌ ಮಚ್ ಏರ್ ಟ್ರಾನ್ಸ್ಪೋರ್ಟ್ ಈಸ್ ಇನ್ಫ್ಲುಯೆನ್ಸ್ ದಿ ಪಬ್ಲಿಕ್ ಆ್ಯಂಡ್ ಆಲ್ಸೋ ಹೌ ಮಚ್ ಇಟ್ ಈಸ್ ಕನೆಕ್ಟಿಂಗ್ ಡೈಲಿ ಎಂಟೈರ್ ವರ್ಲ್ಡ್. ಇಟ್ ಈಸ್ ದ ಫಾಸ್ಟೆಸ್ಟ್, ದಿಸ್ ಏರ್ ಟ್ರಾನ್ಸ್ಪೋರ್ಟ್ ಈಸ್ ವೆರಿ ಫಾಸ್ಟೆಸ್ಟ್ ಆ್ಯಂಡ್ ಕಂಫರ್ಟ್ ಆ್ಯಂಡ್ ಇಟ್ ಸೇವ್ಸ್ ದ ಟೈಮ್. ಬಟ್ ಓನ್ಲಿ ಈಸ್ ಕಂಪೇರ್ಡ್ ಟು ಅದರ್ ಟೈಪ್ಸ್ ಆಫ್ ಟ್ರಾನ್ಸ್ಪೋರ್ಟ್ ಇಟ್ಸ್ ಕಾಸ್ಟ್ ಈಸ್ ಲಿಟ್ಲ್ ಬಿಟ್ ಹೈ. ಬಟ್ ಪ್ಲೇಸಸ್ ವೇರ್ ವಿಚ್ ಕೆನಾಟ್ ರೀಚ್ ಅದರ್ ಟೈಪ್ಸ್ ಆಫ್ ಟ್ರಾನ್ಸ್ಪೋರ್ಟ್, ಇಟ್ ಈಸ್ ಏರ್ ಟ್ರಾನ್ಸ್ಪೋರ್ಟ್ ಈಸ್ ದ ಬೆಟರ್. ದಟ್ ಮೀನ್ಸ್ ಔಟ್ಸ್ ಅಬ್ರಾಡ್, ಇಫ್ ಇಟ್ ಇಸ್ ಅಬೌ ದಿ ಸಿ, ಇಫ್ ಯು ವಾಂಟ್ ಟು ಮೂವ್, ಏರ್ ಟ್ರಾನ್ಸ್ಪೋರ್ಟ್ ಈಸ್ ಫಾಸ್ಟ್ ಕಂಪೇರ್ಡ್ ಟು ದಿ ವಾಟರ್ ಟ್ರಾನ್ಸ್ಪೋರ್ಟ್. ನೆಕ್ಸ್ಟ್ ಇಸ್ ರೈಲ್ ಟ್ರಾನ್ಸ್ಪೋರ್ಟ್. ದಿಸ್ ರೈಲ್ ಟ್ರಾನ್ಸ್ಪೋರ್ಟ್ ಈಸ್ ದ ಒನ್ ಆಫ್ ದಿ ಹಾರ್ಟ್ ಆಫ್ ದಿ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಇನ್ ಇಂಡಿಯಾ. ಇಟ್ ವಿಲ್ ಕನೆಕ್ಟ್ಸ್ ಫ್ರಮ್ ಸೌತ್ ಟು ನಾರ್ತ್ ಆ್ಯಂಡ್ ಈಸ್ಟ್ ಟು ವೆಸ್ಟ್. ಕಂಪ್ಲೀಟ್ ಏರಿಯಾ ಇಟ್ ಕನೆಕ್ಟೆಡ್ ಬೈ ಇಂಡಿಯನ್ ರೈಲ್ವೇಸ್. ಲಾಟ್ ಆಫ್ ಪ್ಯಾಸೆಂಜರ್ಸ್ ಆರ್ ಮೂವಿಂಗ್ ಮಾಸ್ ಟ್ರಾನ್ಸ್ಪೋರ್ಟೇಷನ್. ಇಟ್ ಈಸ್ ಆಲ್ಸೋ ಕಾಲ್ಡ್ ಎಸ್ ಎ ಮಾಸ್ ಟ್ರಾನ್ಸ್ಪೋರ್ಟೇಷನ್ ಬಿಕಾಸ್ ಮಾಸ್ ಮೀನ್ಸ್ ಸೋ ಮೆನಿ ಪೀಪಲ್ಸ್ ಕೆನ್ ಟ್ರಾವೆಲ್ ಅಟ್ ಎ ಒನ್ ಟೈಮ್.
compared to road and all road transportation, we will having a minimum number of people traveling. But in rail, huge people can be transported from one can transport from one place to the another. And also it's a cost. What is the initial cost is high, but maintenance cost and whatever the ticket prices what we can observe is cheapest compared to the other type modes of transport. That is why our developing country like India, rail transport is more popular. Waterways. Waterways is for it is normally in India we are not much more using for the public transportation system, but cargo and other materials import from the outside or export, we will use the water transportation system. Even inland waterways, inland waterways we are using inside a river, in river and all we can use the transportation system. In waterways also, of course, we can have an seaways. In sea, well, that's what I told you, in seaways we can transfer the materials from one country to the another country, but it takes more time compared to the air transport. But and also it will transfer a huge quantity of cargo materials to the other country. Okay, these are the different modes of important modes of transportation I explained. Even other types of other modes of transportation is also you can find like pipelines. In pipe they you can transfer the water fluid and all, transfer from one place to another. Oil we can transfer. And one more transportation system, tunnel. In tunnels we can transfer undersea. Undersea we can have a tunnel and we can transport the materials or goods, even people can move from the below the inside the sea. Okay, that and all you can go through in the net, so that you can get a lot of information related to the different types of the transportation systems. Let me see what you have understood in this session. What are the different modes of transportation? You recall what are the different modes of transportation system we are discussed? Explain the role and importance of transportation system. What is the role and importance of transportation system? Explain briefly. What are the different modes of transportation means you have maybe listed, but explain briefly different modes of transportation. There may be 10 marks where you need to explain 5 or 6 modes of a transportation system. Importance and role is normally asked a question in the examination. You should go through this. Okay, let me see. Hope that you will answer these three questions proper way. Okay, fine. Next session we will see how geometrical design and planning will be carried out for the highway engineering. Thank you.